ಐಕೂರಾರ್ಯಪ್ರಿಯಂ ಶಿಷ್ಯಂ ಗುರುವರದೇಂದ್ರಪದಾರ್ಚಕಂ ಸದಾ ಸುಳಾದಿಪದವಕ್ತಾರಾಂ ಕುಪ್ಪೇರಾಯ ಗುರುಂ ಭಜೆ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯ ಗುರುಂ ಭಜೆ. ಶ್ರೀ ಶ್ರೀಪಾದರಾಜ ವಿರಚಿತ ಶ್ರೀಕೃಷ್ಣನ ಸುಳಾದಿ. ಇವನದೆಡೆಗಳು ಈ ನದಿ ಪುಲಿನಗಳಿ ಶಶಿ ಶಿಲೆಗಳು ಈ ಸೂರ ತರುವಿನ ನೆಳೆಲು ಈ ತರುಲತೆಗಳು ಈ ಶುಕ ಪಿಕರವ ಯಾಕೆ ಮಾಧವನ ಮರಿಯಲಿಯವೆ ಕೆಳದಿ ಆ ಮುಗುಳು ನಗೆಯ ಆ ಸೊಬಗ ಆ ಸೂರ ತರು ನೆಳಲಲ್ಲಿರತಿಯೋ ಈ ಸೂರತವ ನರುಹಿದ ಆ ಬಾಲೆಯರಿಗೆ ಈ ಸುಗುಣಮಯ ರಂಗ ವಿಠಲನೆ ಕೆಳದಿ ಈ ಸುಗುಣಮಯ ರಂಗ ವಿಠಲನೆ ಕೆಳದಿ. ಇನ್ನು ರಂಗನ ಸಂಗವ ಇನ್ನೆತ್ತಣದು ಗೋಪಿಯರಿಗೆ ಮಧುರಾಪೂರಿಯ ಮಾನಿನಿಯರ ಬಲಿಗೆ ಕೃಷ್ಣನೇ ಸಿಲುಕಿದನಾಗಿರತಿ ವಿದಗ್ಧರಾದ ವಧುಗಳು ರಸಿಕ ನಮ್ಮ ರಂಗವಿಠಲ ಬಿಡುವಾರು ಅಧಮರರ ಗಣಿಕ ಸ್ತ್ರೀಯರು ನೆರೆ ಬಿಡುವಾವು ವೀತ ಫಲತರುಲತೆ ದ್ವಿಜಗಣ ಬಿಡುವಾವು ಮೃಗದಾದಳ್ಳುರಿಯ ಕಂಡಡವಿಯ ಬಿಡುವಾನೆ ಜಾರ ಪರಸತಿಯರ ನೆರೆದಿನ್ನು ಈ ಪರಿ ಕಂಡೆವು ನಮ್ಮ ವಲ್ಲಭನಲ್ಲಿ ಅಕ್ಕಟ ರಂಗವಿಠಲ ಕರುಣಿಯೇ. ಹೆತ್ತ ತಾಯಿ ತಂದೆಯರ ನೋಡಲೆಂದು ಇತ್ತಲಟ್ಟಿದನೆ ಉದ್ಧವ ನಿನ್ನ ಗೋವಳ ಮತ್ತಾರು ಉಂಟು ವ್ರಜದೊಳು ತನಗೆ ನೆನೆವರು ಹತ್ತಿರಿಕೆ ತನ್ನೀವರಲ್ಲಿ ತಾ ಬಿಡುವನೆ ಅರ್ಧಕೃತ ಸ್ನೇಹ ನಮ್ಮೊಡನೆ ಮಾಡಿದ ಕೃಷ್ಣ ಮತ್ತಾಳಿಗೆ ಕುಸುಮದಾನೇಹಾದಂತೆ ರಕ್ತಿ ಎಮ್ಮೊಳಗುಂಟು ರಂಗವಿಠಲಗೆ ಇನ್ಯಾತಕೆ ರಂಗ ಇಲ್ಲಿಗೆ ಬಾ ಮಧುಪುರಿಯರ ಅರಸನಾದ ಮಲ್ಲರ ಕೊಂದು ಮಾವನ್ನ ಮರ್ಧಿಸಿ ಮಧುರಾಪುರಿಗೆ ರಂಗ ಅರಸನಾದ ಅವನ ನೆನೆಹೆ ಸಾಕು ರಂಗವಿಠಲ ಮಧುರಾಪುರಿಗೆ ರಂಗ ಅರಸನಾದ ಅವನ ನೆನೆಹೆ ಸಾಕು ರಂಗವಿಠಲ. ಕುಂದು ಕುಸುಮ ಶಂಕಾರಂಜಿತ ವೃಂದಾವನದಲ್ಲಿ ಮಂದ ಮಾರುತ ಬರಲು ನಲುವನರ ಅರವಿಂದ ನಯನ ಕಂದಿದೆವು ಕುಂದಿದೆವು ನಾವು ಕಂದರ್ಪನ ಶರದಟ್ಟೊಳಿಗೆ ಇಂದು ಮುಖಿಯರ ವೃಂದದೊಳಗೆ ಕೃಷ್ಣ ಅಂದು ನಮ್ಮೊಡನಾಡಿದ ಪರಿಯನು ತಾನು ಇಂದೊಮ್ಮೆಯಾದರೂ ನೆನೆವನೇ ಪೊಂದೇರು ಎಲ್ಲಿಂದ ಬಂದಿದೆ ವ್ರಜದಲ್ಲಿ ಅಂದನ ಕ್ರೂರತ ಮರಳಿ ಬಂದನು ನಮ್ಮ ಕರೆದೊಯ್ಯ ಬೇಕೆನುತಾ ಕೊಂದುಕೊಳ್ಳಲಿ ತಮ್ಮ ಹಿರಿಯರನು ಹರಲಿಗೆ ಅಂದೆಮ್ಮ ನಗಲಿಸಿದ ರಂಗ ವಿಠಲನ ಅಂದೆಮ್ಮ ಕೊಂದ ಇಂದ್ಯಾಕೆ ಕೊಲ್ಲಲಿ ಬಂದ. ಪರಮ ಸುಖದ ಆಸೆಯು ಬೇರೆ ಇಲ್ಲವೆಂದು ವರದಳು ಪಿಂಗಳೇನ್ ಜನರಿಗೆ ಹಿತವನು ಪರಮ ಸುಖದಾಸೆ ಈತನೇ ಸೇವೆ ಎಲ್ಲವೇ ಅರಿದರಿದು ಬಿಡುವ ನಾವು ನರಪಶುಗಳಲ್ಲವೇ ಸಿರಿರಮಣಿ ಬಿಡಲು ನಮ್ಮ ರಂಗ ವಿಠಲ ಯಮತನು ಮನ ತನ್ನಾಧೀನವೆಲೆ ಅನ್ಯವರರಿಯನು ತನ್ನೊಲಿದಂತೆ ಮಾಡಲಿ ಉನ್ನತ ಗುಣನಿಧಿ ಎಂದು ಮೊರೆ ಹೊಕ್ಕೆನು ಅನ್ಯವನರಿಯನ್ನು ತನ್ನೊಲಿದಂತೆ ಮಾಡಲಿ ಚನ್ನ ರಂಗ ವಿಠಲನೆ ಸಲ್ಲೆ ಮಾರು ಹೋದೆನೋ
ಅನ್ಯವನಾರಿಯೇ. ಚನ್ನರಂಗವಿಠಲಗೆ ಸಲ್ಲೆ ಮಾರು ಹೋದೆನೋ ಅನ್ಯವನರಿಯೇ. ಅವನ ಹಂಬಲವೆನಗೆ ಜೀವನವವ್ವ. ಭುವನ ಮೋಹನ ರಂಗ ವಿಠಲ ದೇವರ ದೇವ. ಅವನ ಹಂಬಲವೆನಗೆ ಜೀವನವವ್ವ. ಭುವನ ಮೋಹನ ರಂಗ ವಿಠಲ ದೇವರ ದೇವ. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಜಯ ವಿಜಯರಾಯ. ಹರಿ ಶ್ರೀನಿವಾಸ. ಇವತ್ತು ನಾವು ಶ್ರೀ ಶ್ರೀಪಾದರಾಜರು ವಿರಚಿತ ಶ್ರೀಕೃಷ್ಣ ಸುಳಾದಿಯ ಅರ್ಥ ತಿಳಿಯಲಿಕ್ಕೆ ಪ್ರಯತ್ನ ಮಾಡೋಣ. ಗೋಪಿಕೆಯರ ಕೃಷ್ಣನ ವಿರಹ ಭಾವ ತಿಳಿಸೋ ಸುಳಾದಿ ಇದು. ಈ ವನದೆಡೆಗಳು, ಈ ನದಿ ಪುಲಿನಗಳೀ ಶಶಿ ಶಿಲೆಗಳು, ಈ ಕಾಡಿನ ಪ್ರದೇಶಗಳು, ಈ ನದಿಯ ದಡೆಗಳು, ಗೋಪಿಕಾ ಸ್ತ್ರೀಯರು ಕೃಷ್ಣನ ಜೊತೆಗೆ ಕಳೆದ ಎಲ್ಲ ಸ್ಥಳಗಳನ್ನು ನೋಡಿ ಅವನನ್ನೇ ನೆನಪಿಸ್ಕೊತಾ ಹೇಳ್ತಾ ಇದ್ದಾರೆ. ಇದನ್ನು ಚಂದ್ರಕಾಂತಿ ಬಿದ್ದಂಥ ಕಲ್ಲುಗಳು, ಕಲ್ಪವೃಕ್ಷದ ನೆರಳು, ಅಂದರೆ ಕೃಷ್ಣನ ಸಾನ್ನಿಧ್ಯದಿಂದ ಪವಿತ್ರವಾದ ಎಲ್ಲ ಸ್ಥಳಗಳು ಅವನ್ನ ನೆನಪನ್ನು ಬರ್ತಾ ಇದ್ದಾವೆ ಅಂಥೇಳಿ. ಹಾಗೆ ಮರಗಳು, ಬಳ್ಳಿಗಳು, ಗಿಳಿಗಳು, ಕೋಗಿಲೆಗಳು ಎಲ್ಲ, ಶುಕ ಪಿಕ ರವ ಎಲ್ಲ ಪ್ರಕೃತಿ ಎಲ್ಲ ಕಡೆ ಆ ಸ್ವಾಮಿ, ಆ ಕೃಷ್ಣನ ಸ್ಮರಣೆ ಬರ್ತಾ ಇದೆ. ಯಾಕೆ ಮಾಧವನ ಮರೆಯಲೀಯವೇ ಕೆಳದಿ. ಓ ಸಖಿಗಳೇ, ಮಾಧವನನ್ನು ಹೇಗೆ ಮರೆಯಲು ಸಾಧ್ಯ? ಕೃಷ್ಣನ ರೂಪ, ಗುಣ, ಲೀಲೆಗಳು ಮರೆತುಕೊಳ್ಳಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಗೋಪಿಕೆಯರು ಹೇಳ್ತಾ ಇದ್ದಾರೆ. ಆ ಮುಗುಳು ನಗೆ ಹೇಗಿದ್ದದ ಸ್ವಾಮಿಯ ನಗೆ, ಆ ಸೌಂದರ್ಯ, ಕೃಷ್ಣನ ಆಕರ್ಷಕ ನಗು ಮತ್ತು ರೂಪ ಅವನ ಮನಸ್ಸಿನಲ್ಲಿ ಸದಾ ಉಳಿದು ಬಿಟ್ಟಿದ್ದೆ. ಕೃಷ್ಣ ಮಧುರಾಪಟ್ಟಣಕ್ಕೆ, ಈ ವೃಂದಾವನ ಬಿಟ್ಟು ಮಧುರಾಪಟ್ಟಣಕ್ಕೆ ಹೋದ ಮೇಲೆ ಉದ್ಧವನ್ನು ಕಳಿಸ್ತಾನೆ. ಅವಾಗೇ ಇದೆಲ್ಲ ವಿರಹ ಅವರು ನೋಡಿ ಉದ್ಧವ ಆಶ್ಚರ್ಯ ಪಡ್ತಾನೆ, ಎಷ್ಟು ಭಕ್ತಿ ಇದೆ ಇವರಿಗೆ ಅಂತೇಳಿ. ಆ ಸುರತರು ಆ ಕಲ್ಪವೃಕ್ಷದ ನೆರಳಿನಲ್ಲಿ ನಡೆದ ಆ ಪ್ರೀತಿಯ ಗೋಪಿಕೆಯರ ಆನಂದದ ಸಮಯವನ್ನು ಅವರು ನೆನೆಸ್ಕೊತಾ ಇದ್ದಾರೆ. ಈ ಪ್ರೀತಿಯ ಅನುಭವವನ್ನು ಪಡೆದ ಆ ಕೃಷ್ಣನ ಪ್ರೀತಿಯನ್ನು ಅನುಭವಿಸಿದ ಗೋಪಿಕೆಯರ ಮನಸ್ಸು ಅವನಿಂದ ದೂರವಾಗಲು ಸಾಧ್ಯವೇ ಆಗ್ತಾ ಇಲ್ಲ. ಈ ಸದ್ಗುಣಗಳ ಸಾಗರನಾದ ರಂಗವಿಠಲ, ಕೇಳು, ನಮಗೆ ನಿನ್ನ ಬಿಟ್ಟು ಇರಲಿಕ್ಕೆ ಜೀವನ, ನಿನ್ನ ನೆನಪೇ ನಮಗೆ ಜೀವನ ಆಗಿದೆ ಅಪ್ಪ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಗೋಪಿಕೆಯರು ವೃಂದಾವನದ ಪ್ರತಿಯೊಂದು ಸ್ಥಳದಲ್ಲಿ ಕೃಷ್ಣನ ನೆನಪನ್ನು ನೋಡ್ತಾ ಇದ್ದಾರೆ. ಅವನ ನಗು, ಅವನ ರೂಪ, ಅವನ ಪ್ರೀತಿ, ಅವನ ಲೀಲೆ ಮರೆತುಕೊಳ್ಳಕ್ಕೆ ಆಗಲಾರ್ದಾಗೆ ವಿರಹದೊಳಗೆ ನರಳುತ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇನ್ನೂ ರಂಗನ ಸಂಗವ, ಇನ್ನು ಕೃಷ್ಣನ ಸಂಘ ನಮಗೆ ಇಲ್ಲ, ಜೊತೆಗೆ ನಮ್ಮ ಸಂಬಂಧ, ಆತನ ಸಾನ್ನಿಧ್ಯ ಈಗ ನಮಗೆ ಸಿಗದೇ ಹೋಗಿದೆ, ಅವನು ಇಲ್ಲಿಲ್ಲ ಅಂತ ಗೋಪಿಕೆಯರು ದುಃಖ ಪಡ್ತಾ ಇದ್ದಾರೆ. ಇನ್ನೆಲ್ಲದಪ್ಪ ಗೋಪಿಕೆ ಸ್ತ್ರೀಯರಿಗೆ ಆ ಆನಂದ ಉಳಿದಿಲ್ಲ. ಮಧುರಾಪುರಿಯ ಮಾನಿನಿಯ, ಮಧುರಾಪುರಿಯ ಆ ಸ್ತ್ರೀಯರು, ಈಗ ಕೃಷ್ಣ ಮಧುರೆಯ ಸ್ತ್ರೀಯರ ನಡುವೆ ಇದ್ದಾನೆ ಅಂತ ನೋವು ಹೇಳ್ಕೊತಾ ಇದ್ದಾರೆ. ನಮ್ಮನ್ನು ಮರ್ತು ಹೋಗಿದ್ದಾನೆ ಅಂತ. ಬಲಿಗೆ ಕೃಷ್ಣನ ಸಿಲುಕಿದವನಾಗಿ, ಅವರ ಆಕರ್ಷಣಕ್ಕೆ ಸಿಲುಕಿ ನಮ್ಮನ್ನು ಬಿಟ್ಟಿದ್ದಾನೆ ಅಂಥೇಳಿ, ಅದೇನೋ ಅವರು ಮಧುರೆಯ ಸ್ತ್ರೀಯರ ಪ್ರೀತಿಗೆ ಒಳಗಾಗಿದ್ದಾನೆ, ನಮ್ಮನ್ನು ಬಿಟ್ಟಿದ್ದಾನೆ ಅಂತ ವಿರಹದೊಳಗೆ ಮಾತಾಡ್ತಾ ಇದ್ದಾರೆ. ಮಧುರೆಯ ಸ್ತ್ರೀಯರು ಕೃಷ್ಣನನ್ನು ಆಕರ್ಷಿಸುವಷ್ಟು ಪ್ರೀತಿ ಪರಿಣಿತರಾಗಿದ್ದಾರೆ ಅಂಥೇಳಿ ಅವರು, ಅಂದರೆ ನಮಗಿಂತ ಹೆಚ್ಚು ಅವರು ಪ್ರೀತಿ ತೋರಿಸ್ತಾ ಇದ್ದಾರೆ ಕೃಷ್ಣನ ಮೇಲೆ ಅಂತ ಹೇಳ್ತಾ ಇದ್ದಾರೆ. ಓ ಕೃಷ್ಣ, ನಮ್ಮನ್ನು ನೀನು, ನಮ್ಮ ಭಕ್ತರ ಪ್ರೀತಿಯನ್ನು ನೀನು ಸ್ವೀಕಾರ ಮಾಡ್ತೀಯಪ್ಪ ಅಂಥೇಳಿ, ನಮ್ಮ ಪ್ರೀತಿಯ ಕೃಷ್ಣ ಇವಾಗ ಅಲ್ಲಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಗೋಪಿಕೆಯರ ವಿರಹ ಮತ್ತು ಕೃಷ್ಣನ ಮೇಲಿನ ಅಳಲು ಮತ್ತೂ ಹೇಳ್ತಾ ಇದ್ದಾರೆ. ಅಧಮರಾದವನ್ನ, ಗಣಿಕೆಯಾದ ಸ್ತ್ರೀಯರನ್ನು ಕೂಡ ಕೆಲವರು ಬಿಟ್ಟು ಬಿಡೋದಿಲ್ಲ, ಸಾಮಾನ್ಯರನ್ನ ಕೂಡ ಬಿಟ್ಟು ಹೋಗೋದಿಲ್ಲ. ನಾವು ಮನೆ ಬಿಟ್ಟು ಎಲ್ಲಾದರೂ ಹೋಗ್ತೀವಿ ಅಂದರೆ ಸಾಮಾನ್ಯರನ್ನ ಬಿಟ್ಟು ಹೋಗಲ್ಲ ಅಂಥದ್ದು ಕೃಷ್ಣನಂತಹ ಪ್ರೀತಿ ಕೊಟ್ಟವನನ್ನು ಮರಿಬೇಕು ಅಂದರೆ ಹೇಗೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ ಗೋಪಿಕೆಯರು. ಫಲವಿಲ್ಲದ ಮರಗಳು, ಪಕ್ಷಿಗಳು ಬಿಟ್ಟು ಹೋಗ್ತವೆ, ಲಾಭವಿಲ್ಲದ ಕಡೆ ಜೀವಿಗಳು ಇರೋದಿಲ್ಲ. ಆದರೆ ಕೃಷ್ಣನ ಮೇಲಿನ ನಮ್ಮ ಪ್ರೀತಿ ಹಾಗಲ್ಲ, ಅದು ಸ್ವಾರ್ಥರಹಿತವಾಗಿದ್ದದ. ಫಲ ಇಲ್ಲ ಅಂದರೆ ಪಕ್ಷಿಗಳು ಹೋಗ್ಬಿಡ್ತವೆ, ಆದರೂ ನಮ್ದು ಹಾಗಲ್ಲ. ನಮಗೆ ಏನೂ ಬೇಡ, ಕೃಷ್ಣನ ಪ್ರೀತಿ ಒಂದೇ ಸಾಕು ಅಂತ ಇದ್ದೀವಿ. ಕಾಡಿಗೆ ಬೆಂಕಿ ಬಿದ್ದರೆ ಪ್ರಾಣಿಗಳು, ಮೃಗಗಳು ದಳ್ಳುರಿಯ ಕಂಡಡವಿಯ, ಅಂದರೆ
ಪ್ರಕೃತಿ ಎಲ್ಲ ಪರಿಸ್ಥಿತಿಯು ಅನುಗುಣವಾಗಿ ಬದಲಾವಣೆ ಬರ್ತದೆ, ಆದರೆ ಭಕ್ತನ ಪ್ರೀತಿ ಮಾತ್ರ ಭಗವಂತನಿಗೆ ದೂರ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಿಡುವಾನೋ ಜಾರ ಪರಸತಿಯರ ನೆರೆದಿನ್ನು, ಕೃಷ್ಣನು ಈಗ ಇತರ ಸ್ತ್ರೀಯರ ಸಂಘದಲ್ಲಿದ್ದಾನೆಂದು ನಮ್ಮನ್ನು ಬಿಡ್ತಾ ಇದ್ದಾನೆ ನೋಡು. ಗೋಪಿಕೆಯರು ವಿರಹದ ದುಃಖದಿಂದ ಹೇಳ್ತಾ ಇದ್ದಾರೆ, ಅವನಿಗೆ ನಾವೆಲ್ಲರೂ ಬೇಡ ಆಗಿಬಿಟ್ಟದ, ನಾವು ನಮ್ಮನ್ನೆಲ್ಲ ಮರ್ತು ಹೋಗ್ಬಿಟ್ಟಿದ್ದಾನೆ ಅಂಥೇಳಿ. ನಮ್ಮ ಪ್ರಿಯನಾದ ಕೃಷ್ಣನು ಇಂತಹ ವರ್ತನೆಯನ್ನು ನೋಡಿದ್ದೀವಿ ನಾವು. ಕೃಷ್ಣನ ಮೇಲಿನ ಪ್ರೀತಿ ಹೆಚ್ಚಾದ ಕಾರಣ ಅವನು ದೂರವಾಗಿದ್ದರೆ ಆ ನೋವು ತಟ್ಕೊಳಕ್ಕಾಗ್ತಾ ಇಲ್ಲ ಅವರಿಗೆ. ಅಯ್ಯೋ ರಂಗವಿಠಲನ್ನೇ ಕರುಣೆ ಮಾಡು. ಕೊನೆಯಲ್ಲಿ ಗೋಪಿಕೆಯರು ಕೃಷ್ಣನ ಕೃಪೆಯನ್ನು ಕೇಳ್ಕೊತಾ ಇದ್ದಾರೆ ಇಲ್ಲಿ. ಆಮೇಲೆ ಉದ್ಧವನ ಮೂಲಕ ಕೃಷ್ಣನಿಗೆ ಗೋಪಿಕೆಯರು ವಿರಹ ಸಂದೇಶ ಕಳಿಸ್ತಾ ಇದ್ದಾರೆ. ಹೆತ್ತ ತಾಯಿ ತಂದೆಯರನ್ನು ನೋಡಲೆಂದು ಕೃಷ್ಣನು ದೇವಕಿ ವಸುದೇವರನ್ನು ನೋಡಬೇಕು ಅಂತ ಮಧುರೆಗೆ ಹೋಗಿದ್ದಾರೆ. ಓ ಉದ್ಧವನೇ, ನಮ್ಮ ಗೋವಳನಾದ ಕೃಷ್ಣನು ಸ್ವತಃ ಬರೆದ ತನ್ನ ಸ್ನೇಹಿತ ಉದ್ಧವನನ್ನು ವೃಂದಾವನಕ್ಕೆ ಕಳಿಸ್ತಾನೆ, ನೋಡ್ಕೊಂಡು ಬಾ ಅಂಥೇಳಿ. ಕೃಷ್ಣನು ನಿನ್ನನ್ನು ಇಲ್ಲಿ ಕಳಿಸಿದ್ದಾನೆ. ಇಲ್ಲಿನ ನಮ್ಮನ್ನು ಹೊರತುಪಡಿಸಿ ಬೇರೆ ಯಾರೂ ನೆನಪಾಗೋದಿಲ್ಲನ. ಗೋಪಿಕೆಯರು ಕೃಷ್ಣನಿಗೆ ತಮ್ಮ ಮೇಲಿರುವ ಪ್ರೀತಿಯನ್ನು ನೆನಪಿಸ್ತಾ ಇದ್ದಾರೆ. ಇಷ್ಟು ನಮಗೆಲ್ಲ ಪ್ರೀತಿ ಇದೆ, ಇಷ್ಟು ಹತ್ತಿರದ ಸಂಬಂಧವನ್ನು ಅವನು ಹೇಗೆ ಬಿಡ್ತಾ ಇದ್ದಾನೆ, ಅವನು ಹೇಗೆ ಬಿಡಬಲ್ಲನು, ಕೃಷ್ಣನೊಂದಿಗೆ ನಮ್ಮ ಅನುಬಂಧ ಹೇಗೆ ಬಿಡ್ತಾ ಇದ್ದಾನೆ ಅಂತ ಉದ್ಧವನ ಮುಂದೆ ಹೇಳ್ತಾ ಇದ್ದಾರೆ. ಅರ್ಥಪೂರ್ಣವಾದ ಪ್ರೀತಿಯನ್ನು ನಮ್ಮೊಂದಿಗೆ ಮಾಡಿದ ಕೃಷ್ಣನು. ಕೃಷ್ಣ ನಮ್ಮೊಂದಿಗೆ ಮಾಡಿದ ಪ್ರೀತಿ ನಿಜವಾದದ್ದು, ಆಳವಾದದ್ದು. ಅದನ್ನು ನಾವು ನಂಬಿ ಹಾಗೇ ಇದ್ದೀವಿ. ಹೂವಿನ ಮಾಲೆ ಇನ್ನೊಬ್ರಿಗೆ ಯಾರಿಗೆ ಕೊಡಬೇಕು ಇವಾಗ? ನಮಗೆ ಆ ಕುಸುಮದ ಮಾಲೆಗಳನ್ನು, ನನ್ನ ಪ್ರೀತಿಯನ್ನು ಬಿಟ್ಟು ಬೇರೆ ಕಡೆ ಹೋದ ಅಂತ ವಿರಹದಿಂದ ನೋವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಹೃದಯದಲ್ಲಿ ರಂಗವಿಠಲನ ಮೇಲೆ ಗಾಢವಾದ ಪ್ರೀತಿ, ನಮ್ಮ ಕೃಷ್ಣನ ಮೇಲೆ ಗಾಢವಾದ ಪ್ರೀತಿ ಇದೆ. ಕೃಷ್ಣನು ದೂರ ಇದ್ದರೆ ಕೂಡ ಅವನ ಮನಸ್ಸು ಸದಾ ಅವನಲ್ಲಿಯೇ ಇದ್ದದ ಅಂಥೇಳಿ ಉದ್ಧವ ತಿಳ್ಕೊಂಡಿದ್ದಾನೆ ಅವರ ವಿರಹದಿಂದ. ಗೋಪಿಕೆಯರು ಉದ್ಧವನಿಗೆ ಹೇಳ್ತಾರೆ, ಕೃಷ್ಣನು ನಮ್ಮನ್ನು ಮರೆತಿರಲು ಸಾಧ್ಯವೇ ಇಲ್ಲ. ಅವನೊಂದಿಗೆ ನಮ್ಮ ಬಂಧುವು ಜನ್ಮ ಜನ್ಮಾಂತರದ್ದು, ನಮ್ಮ ಬಾಂಧವ ಜನ್ಮ ಜನ್ಮಾಂತರದ್ದು. ಅವನು ದೂರ ಹೋದರೆ ನಮ್ಮ ಮನಸ್ಸು ಅವನ ಪಾದಗಳಲ್ಲೇ ಇರ್ತದ ಅಂತ ಹೇಳ್ತಾ ಇದ್ದಾರೆ. ಕೃಷ್ಣನ ಮಧುರಾವಾಸದ ಬಗ್ಗೆ ಗೋಪಿಕೆಯರ ವಿರಹ ಭಾವದಾಗೆ ಹೇಳ್ತಾ ಇದ್ದಾರೆ ಇಲ್ಲಿ. ಇನ್ಯಾತಕ್ಕೆ ರಂಗ ಇಲ್ಲಿಗೆ ಬಾಹ, ಇನ್ಯಾಕೆ ಬರ್ತೀಯಪ್ಪ ನೀನು ಕೃಷ್ಣ? ವೃಂದಾವನಕ್ಕೆ ಮರಳಿ ಬರದೆ ಇರೋದನ್ನು ನೋಡಿ ಇನ್ಯಾಕೆ ಬರ್ತಿ ನೀನು? ಮಧುರಪುರಿಯ ಅರಸನು ನೀನು, ಇವಾಗ ಮಧುರಪುರಿಯ ರಾಜ ಆಗಿದ್ದಿ ನೀನು. ಕೃಷ್ಣ ಕಂಸನನ್ನು ಸಂಹಾರ ಮಾಡಿ ಮಧುರೆಯನ್ನು ರಾಜಸ್ಥಾನ ಪಡೆದನು ಅಂಥೇಳಿ ಇಲ್ಯಾಕೆ ಬರ್ತಿದ್ದಿ ನೀನು? ಮಲ್ಲ ಯೋಧರನ್ನು ಕೊಂದಿ, ಮಾವನಾದ ಕಂಸರನ್ನು ಕೊಂದಿ, ವೀರ ಕಾರ್ಯಗಳು ಮಾಡಿದಿ, ಮಧುರಪುರಿಗೆ ರಂಗನಾಗಿದ್ದಿ ನೀನು, ಅರಸನಾಗಿದ್ದಿ. ಇವಾಗ ನಿನ್ನ ಕರ್ತವ್ಯಕ್ಕಾಗಿ ಮಧುರಕ್ಕೆ ಹೋಗಿದ್ದಿ. ಅಲ್ಲಿ ಗೋಪಿಕೆಯರ ಹೃದಯದಲ್ಲಿ ಅವನು ಇನ್ನೂ ವೃಂದಾವನದ ಕೃಷ್ಣನೇ ಆಗಿದ್ದಾನೆ. ಎಷ್ಟೇ ಅವನು ಕಂಸನ್ನ ಕೊಲ್ಲಿ, ಏನೇ ಕೊಲ್ಲಲಿ, ಅವನ ನೆರೆಹೆ ಸಾಕು, ಅವನ ನೆನಪೇ ನನಗೆ ಸಾಕಪ್ಪ ಅಂಥೇಳಿ ಅವರೆಲ್ಲ ಅದೇ ಹೇಳ್ತಾ ಇದ್ದಾರೆ. ಕೃಷ್ಣನ ದರ್ಶನ ಸಿಗಲಿಲ್ಲ ಅಂದರೂ ಕೂಡ ಅವನ ಸ್ಮರಣೆ ಮಾತ್ರದಿಂದ ಗೋಪಿಕೆಯರು ಬದುಕ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಕುಂದು ಕುಸುಮ ಶಶಾಂಕ ರಂಜಿತ ವೃಂದಾವನದಲ್ಲಿ ಕುಂದು ಹೂವುಗಳಿಂದಲೂ ಚಂದ್ರನ ಬೆಳಕಿನಿಂದಲೂ ಅಲಂಕೃತರಾದ ವೃಂದಾವನದ ಕೃಷ್ಣನು ಆಡಿದ ವೃಂದಾವನ ಸುಂದರ ಸ್ಥಳಗಳು ಗೋಪಿಕೆಯರ ನೆನಪಾಗ್ತಾ ಇದೆ. ತಂಪಾದ ಗಾಳಿ ಬೀಸಿದಾಗ ಕೃಷ್ಣ ಬರ್ತಾನೆ ಅಂಥೇಳಿ ಕಮಲದಂತೆ ಕಣ್ಣುಗಳನ್ನು ಕೃಷ್ಣ ನೆನಪಾಗ್ತಾ ಇದ್ದಾನೆ. ಗಾಳಿ ಬೀಸಿದಗಳಿಗೆ ಕೃಷ್ಣನ ಕೊಳಲ ನಾದ ಕೇಳಿಸ್ತದಂತ ಅವರಿಗೆ. ನಾವು ದುಃಖದಿಂದ ಕ್ಷೀಣಿಸ್ತಾ ಇದ್ದೀವಿ, ಕುಂದಿದೆವು ನಾವು ಅಂತ ಹೇಳ್ತಾ ಇದ್ದಾರೆ. ಕೃಷ್ಣನ ಅಗಲಿಕೆಯಿಂದ ಗೋಪಿಕೆಯರು ಮನಸ್ಸಿನಲ್ಲಿ ದುರ್ಬಲರಾಗ್ತಾ ಇದ್ದಾರೆ. ಮನಸ್ಸಿನಿಂದ ದುರ್ಬಲರು, ದೇಹದಿಂದ ದುರ್ಬಲರು. ಕಂದರ್ಪನ ಶರದಟ್ಟೂಳಿಗೆ ಮನ್ಮದನ ಬಾಣಗಳಿಂದ ಬಾಧಿತನಾದ ಕೃಷ್ಣನ ಮೇಲಿನ ಪ್ರೀತಿಯ ವಿರಹವು ಅವರಿಗೆ ತೀವ್ರವಾದ ನೋವನ್ನುಂಟು ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಚಂದ್ರನಂತೆ ಮುಖವುಳ್ಳ ಸ್ತ್ರೀಯರ ಗುಂಪಿನೊಂದಿಗೆ ಕೃಷ್ಣ ಮಧುರೆಯ ಸ್ತ್ರೀಯರ ನಡುವೆ ಇರುವನೆಂದು ಅವರು ಕಲ್ಪನೆ ಮಾಡ್ಕೋತಾ ಇದ್ದಾರೆ, ದುಃಖ ಪಡ್ತಾ ಇದ್ದಾರೆ. ಇಂದು ಮುಖಿಯರ ವೃಂದಾವನದೊಳಗೆ ಇದ್ದಾನವನು, ಅಂದು ನಮ್ಮೊಡೆಯನಾದವನು ಪರಿಯನು ತಾನು, ಅಂದು ನಮ್ಮೊಂದಿಗೆ ಆಡಿದ ರೀತಿಯನ್ನು ಇವತ್ತು ಅಲ್ಲಿ ತಾನು ಲೀಲೆಗಳಾಡ್ತಾ ಇದ್ದಾನೆ. ಇಂದೊಮ್ಮೆಯಾದರೂ ನೆನೆವನೆ
ಇಂದು ಒಮ್ಮೆಯಾದರೂ ಅವನು ನಮ್ಮನ್ನು ನೆನಪಿಸ್ಕೊಳ್ತಾನಾ ಅಂತ ಕೇಳ್ತಾ ಇದ್ದಾರೆ. ವೃಂದಾವನದ ಪ್ರತಿಯೊಂದು ಗಾಳಿ, ಹೂವು, ಚಂದ್ರನ ಬೆಳಕು ಕೃಷ್ಣನ ನೆನಪು ಕೊಡ್ತಾ ಇದೆ ಅಂತ ಅವರಿಗೆ. ಅವನಿಲ್ಲದ ನಮ್ಮ ಜೀವನ ಬರಿದಾಗಿದೆ ಅಂತ ಹೇಳ್ತಾ ಇದ್ದಾರೆ. ನಮ್ಮನ್ನು ಅವನು ಒಮ್ಮಾದರೂ ನೆನಪಿಸ್ಕೊತಾನ ಅಂಥೇಳಿ ಉದ್ದವನ್ನು ಕೇಳ್ತಾ ಇದ್ದಾರೆ. ಹಾಗೆ ಅಕ್ರೂರನು ಕೃಷ್ಣ ಬಲರಾಮನ ವೃಂದಾವನಕ್ಕೆ ಕರೆದುಕೊಂಡು ಹೋದ ಸಂದರ್ಭ, ಗೋಪಿಕೆಯರ ವಿರಹ, ಅದು ಹೇಳ್ತಾ ಇದ್ದಾರೆ. ವ್ರಜಭೂಮಿಗೆ ಈ ಅಕ್ರೂರನು, ಈ ಭೂಮಿಗೆ ನಮ್ಮ ವೃಂದಾವನಕ್ಕೆ ಅಕ್ರೂರನೆಲ್ಲಿಂದ ಬಂದನೋ, ಗೋಪಿಕೆಯರ ಅಕ್ರೂರನ ಆಗಮನವನ್ನು ನೆನೆದು ದುಃಖ ಪಡ್ತಾ ಇದ್ದಾರೆ. ಅವನು ಯಾಕೆ ಬಂದನೋ ಅಕ್ರೂರ, ಅವನು ಕೃಷ್ಣನ ತಮ್ಮಿಂದ ದೂರ ಮಾಡಿಸಿ ಕರ್ಕೊಂಡು ಹೋಗಿದ್ದಾನೆ. ಅಂದು ಅಕ್ರೂರ ಮತ್ತೆ ಬಂದು ಕಂಸನ ಆಜ್ಞೆಯಂತೆ ಅಕ್ರೂರನು ಕೃಷ್ಣರಾಮನು ಮಧುರೆಯನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದನು. ನಮ್ಮ ಕೃಷ್ಣನನ್ನು ಕರೆದುಕೊಂಡು ಹೋಗಬೇಕೆಂದು ಬಂದಾನ. ಎಷ್ಟು ನಮ್ಮ ಹಿರಿಯರ ಮಾತನ್ನು ಕೇಳದೆ ನಮ್ಮ ಪ್ರಿಯನನ್ನು ಕರೆದೊಯ್ದನು. ನಮ್ಮ ಯಾರು ದೊಡ್ಡವರೆಲ್ಲರೂ ಹೇಳಿದರು ಅವನ್ನೇ ಕರ್ಕೊಂಡು ಹೋಗಬೇಡ ಅಂದರೆ, ಆದರೂ ಕೂಡ ಕೇಳಲಿಲ್ಲ. ವಿರಹದ ದುಃಖದೊಳಗೆ ಹೇಳ್ತಾ ಇದ್ದಾರೆ. ಅಕ್ರೂರನ ಮೇಲೆ ಅಸಮಾಧಾನ ಅನ್ನೋದು ಅವರಿಗೆ. ಅಂದು ನಮ್ಮಿಂದ ದೂರ ಮಾಡಿದ ಆ ಅಕ್ರೂರ, ನಮ್ಮಿಂದ ದೂರ ಮಾಡಿದ ನಿನ್ನ ಸ್ವಾಮಿ ಕೃಷ್ಣನು ವೃಂದಾವನ ಬಿಟ್ಟು ಹೋದ ಕ್ಷಣ ನೆನೆದು ಗೋಪಿಕೆಯರು ನೋವು ಪಡ್ತಾ ಇದ್ದಾರೆ. ಅಂದೆಮ್ಮ ಕೊಂದ, ಅಂದು ನಮ್ಮನ್ನು ಕೊಂದಂತೆ ದುಃಖ ಪಡ್ತಾ ಇದ್ದೀವಿ ನಾವು. ನಮ್ಮಿಂದ ನಿನ್ನ ಕರ್ಕೊಂಡು ಹೋಗ್ಬಿಟ್ರೆ ನಮ್ಮನ್ನು ಕೊಂದಂಗೆ. ಇಂದು ಮತ್ತೆ ಯಾಕೆ ಕೃಷ್ಣ ಈ ಉದ್ಧವನ್ನು ಕಳಿಸಿ ಮತ್ತೆ ಇದು ನೆನಪು ಕೊಡ್ತಾ ಇದ್ದಾನೆ. ಆ ದಿನದಂದು ನಮ್ಮ ಜೀವನ ವಿರಹ ಮಾತ್ರ ಉಳಿಯಿತು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಭಕ್ತಿ ಮತ್ತು ಕೃಷ್ಣನ ಸೇವೆ ಮಹಾತ್ಮೆ, ಪರಮ ಸುಖ ದಾಸೆಯು ಬೇರೆ ಇಲ್ಲವೆಂದು. ನಮಗೆ ಗೋಪಿಕೆಯರಿಗೆ ಕೃಷ್ಣನ ಸೇವೆಯ ಜೀವನದ ಪರಮ ಸುಖ, ಬೇರೆ ಯಾವುದೂ ಐಹಿಕ ಸುಖಗಳು ಅವರಿಗೆ ಆಸೆ ಇಲ್ಲ. ಪಿಂಗಳೆ ವರದಳು ಪಿಂಗಳೆ ಜನರಿಗೆ ಹಿತವನು. ಅವಳು ಪಿಂಗಳೆ ಎಂಬ ಆಕಿನ ಕತೆ. ಅವಳು ಲೋಕದ ಆಸೆಗಳನ್ನು ಬಿಟ್ಟು ಭಗವಂತನಲ್ಲಿ ನಿಜವಾದ ಸುಖ ಅಷ್ಟೇ ಕೇಳ್ಕೊತಾ ಇದ್ಲಂತೆ. ಆ ಥರ ನಮ್ಮದೆಲ್ಲರದು ಅಷ್ಟೇ. ದೇವರ ಮುಂದೆ ಅವನ ಭಕ್ತಿ ಸಾಕು ನಮಗೆ. ಪರಮ ಸುಖದಾಸೆ ಎಂದರೆ ಈತನ ಕೃಷ್ಣನ ಸೇವೆ. ಪರಮ ಸುಖದಾಸೆ ಈತನ ಸೇವೆಯಲ್ಲವೇ? ಪರಮ ಸುಖದ ಆಸೆ ನಮಗಿದ್ದದ ಅಂದರೆ ಅದು ಏನು? ಕೃಷ್ಣನ ಸೇವೆ ಮಾತ್ರ. ಜೀವಿಗೆ ಶಾಶ್ವತ ಆನಂದ ಕೊಡೋದು ಅಂದರೆ ಕೃಷ್ಣನ ಸೇವೆ. ಅರಿದರಿದು ಬಿಡುವ ನಾವು ನರಪಶುಗಳಲ್ಲವೇ? ಇದನ್ನು ತಿಳಿದು ಬಿಡ್ತಾ ಇದ್ದೀವಿ. ಇವಾಗ ನಾವೆಲ್ಲ ನರಪಶುಗಳೇ. ದೇವರ ಮೇಲೆ ಭಕ್ತಿ ಒಂದೇ ನಮಗೆ ಬೇಕಾಗಿರೋದು. ಅದನ್ನು ಬಿಟ್ಟು ನಾವು ಬೇರೆ ಕಡೆ ಎಲ್ಲ ಅಲಿತಾ ಇದ್ದೀವಿ ಅಂತದ್ದು. ನಾವೆಲ್ಲ ಪರಮ ಪಶುಗಳು ಅಂಥೇಳಿ ಹೇಳ್ತಾ ಇದ್ದಾರೆ. ಲಕ್ಷ್ಮೀದೇವಿಯ ಬಿಡದ ನಮ್ಮ ರಂಗವಿಠಲ ಮಹಾಲಕ್ಷ್ಮಿಯ ಸದಾ ವಾಸಿಸುವ ಕೃಷ್ಣನನ್ನು ನಾವು ಹೇಗೆ ಮರೆಯಲಿಕ್ಕೆ ಸಾಧ್ಯವಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಗೋಪಿಕೆಯರ ಸಂಪೂರ್ಣ ಶರಣಾಗತರಾಗಿದ್ದು ಕೂಡ ಹೇಳ್ತಾ ಇದ್ದಾರೆ. ಎಮ್ಮ ತನು ಮನು ಎಲ್ಲ ನಿನ್ನ ಅಧೀನ, ನನ್ನ ಮನಸ್ಸಾಗಲಿ ದೇಹ ಆಗಲಿ ನಿನ್ನ ಅಧೀನ ಸ್ವಾಮಿ. ಗೋಪಿಕೆಯರು ಹೇಳ್ತಾರೆ, ಮನಸ್ಸು ದೇಹ ಪ್ರಾಣ ಎಲ್ಲ ಕೃಷ್ಣನಿಗೆ ಸಮರ್ಪಿಸ್ತಾ ಇದ್ದೀವಿ. ಅನ್ಯವರ ನೀನು ತನ್ನೊಲಿದಂತೆ ಮಾಡಲಿ, ಬೇರೆಯವರನ್ನು ನಾವು ಅರಿಯುವುದಿಲ್ಲ. ಅವನಿಗೆ ಇಷ್ಟವಾದಂತೆ ಮಾಡಲಿ. ನಮಗೆ ಕೃಷ್ಣ ಹೊರತು ಬೇರೆ ಯಾರೂ ಇಲ್ಲ. ಅವನು ಏನು ಮಾಡಿದರೂ ನಾವು ಸಂತೋಷವಾಗಿ ಸ್ವೀಕಾರ ಮಾಡ್ತೀವಿ. ಉನ್ನತ ಗುಣನಿಧಿ ಎಂದು ಮೊರೆ ಹೊಕ್ಕೆನು, ನೀನು ಅಪಾರ ಗುಣನಿಧಿ ಅಂತ ನಿನ್ನ ಮೊರೆ ಹೋಗ್ತಾ ಇದ್ದೀವಿ ಸ್ವಾಮಿ. ಇದು ಗೋಪಿಕೆಯರ ಅನನ್ಯ ಭಕ್ತಿಯನ್ನು ಸೂಚನೆ ಮಾಡ್ತಾ ಇದೆ. ಅರಿಯೇ ತನ್ನೊಲಿದಂತೆ ಮಾಡಲಿ. ಅವನಿಗೆ ಕೃಷ್ಣನೇ ಸರ್ವಸ್ವ, ಬೇರೆ ಯಾರು ಬೇಡ ನನಗೆ, ಅವನ ಇಚ್ಛೆ ಬಂದಂಗೆ ಆಗಲಿ ಅಂತ ಹೇಳ್ತಾ ಇದ್ದಾರೆ. ಸುಂದರ ರಂಗವಿಠಲ ನಾನು ಅರ್ಪಣೆ ಮಾಡ್ತಾ ಇದ್ದೀನಿ. ತಮ್ಮ ಜೀವನವೆಲ್ಲ ಕೃಷ್ಣನ ಪಾದಾರವಿಂದಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ನಾನು ಅವನಲ್ಲಿ ಮೋಹಿತಳಾಗಿದ್ದೇನು, ಬೇರೆ ಯಾರನ್ನೂ ಅರಿವಿಲ್ಲ. ಗೋಪಿಕಾ ಸ್ತ್ರೀಯರು ಭೌತಿಕ ಮೋಹವಲ್ಲ, ಅದು ಪರಮಾತ್ಮನ ಮೇಲಿನ ಪರಮ ಭಕ್ತಿ. ಆ ಭಕ್ತಿ ಒಂದೇ ಸಾಕು, ನಮಗೆ ಬೇರೆ ಏನೂ ಬೇಕಾಗಿಲ್ಲ. ನಮ್ಮ ದೇಹ ಮಾನ ಎಲ್ಲ ಅವನಿಗೆ ಕೊಡ್ತಾ ಇದ್ದೀನಿ ಅಂತ, ಮನಸ್ಸು ದೇಹ ಪ್ರತಿಯೊಂದು ಅವನಿಗೆ ಅರ್ಪಣೆ ಮಾಡ್ತಾ ಇದ್ದೀವಿ ಅಂಥೇಳಿ ಗೋಪಿಕೆಯರು ಹೇಳ್ತಾ ಇದ್ದಾರೆ. ಆಮೇಲೆ ಅವನನ್ನು ಕಾಣುವ ಹಂಬಲ ನನಗೆ ಜೀವನವಾಗಿದೆ. ಅವನ ಹಂಬಲವೆನಗೆ ಜೀವನ. ಅವನನ್ನು ನೋಡಬೇಕೆಂಬುದೇ ನನಗೆ ಜೀವನ. ಕೃಷ್ಣನ ದರ್ಶನದ ಆಸೆ ಗೋಪಿಕೆಯರ ಬದುಕಿನ ಆಧಾರ.
ಭುವನ ಮೋಹನನಾದ ರಂಗವಿಠಲನೇ ದೇವತೆಗಳಿಗೆ ದೇವನಾದವನು. ಶ್ರೀಕೃಷ್ಣನು ಸರ್ವೋತ್ತಮನು, ದೇವತೆಗಳಿಗೆ ಅಧಿಪತಿ. ಅವನ ಪ್ರೀತಿಯೇ ಗೋಪಿಕೆಯರ ಜೀವನವಾಗಿದೆ ಅಂಥೇಳಿ ಇಲ್ಲಿ ಶ್ರೀಪಾದರಾಜರು ಅತ್ಯದ್ಭುತವಾಗಿ ರಚನೆ ಮಾಡಿದಂಥ ಗೋಪಿಕಾ ವಿರಹ ಗೀತೆ ಅಂತ ಹೇಳಬಹುದು. ಬಹಳ ಚೆನ್ನಾಗಿ ರಚನೆ ಮಾಡಿದ್ದಾರೆ. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಅಷ್ಟು ಅರ್ಥ ಮಾಡಿಕೊಳ್ಳೋಷ್ಟು ನಮಗೆ ಇಲ್ಲ. ಆ ಗೋಪಿಕೆಯ ವಿರಹದ ಬಗ್ಗೆ ತಿಳ್ಕೊಳ್ಳಬೇಕು ಅಂತಂದರೆ ಮತ್ತೆ ಮತ್ತೆ ಸುಳಾದಿಯನ್ನು ಪಾರಾಯಣ ಮಾಡಬೇಕು, ಶ್ರೀಮದ್ ಭಾಗವತ ಪಾರಾಯಣ ಮಾಡಬೇಕು. ತಪ್ಪುಗಳಿದ್ದಲ್ಲಿ ದಯವಿಟ್ಟು ಕ್ಷಮಿಸ್ರಿ. ನನ್ನ ಜೀವನ ಯೋಕ್ತಿಗೆ ಸ್ವಾಮಿ ಎಷ್ಟು ನುಡಿಸಿದ್ದಾನೋ ಅಷ್ಟೇ ಹೇಳಕ್ಕೆ ಪ್ರಯತ್ನ ಮಾಡಿದಿರುವುದು. ನಾಹಂಕರ್ತ ಹರಿಕರ್ತ. ಮಧ್ವಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ಜೈ ವಿಜಯರಾಯ. ಹರೇ ಶ್ರೀನಿವಾಸ.